ಮರಣದ ದಾರಿ ಅದಕ್ಕೆ ಓಡುವೆ ನಿನಗೆ ಸಾವಿನ ಮಾತೆ. ಈ ಸೂರ್ಯನ ಸಾಮ್ರಾಜ್ಯದಲ್ಲಿ ಕಣ್ಣಿಟ್ಟ ಹೆಣ್ಣಿನ ಜೊತೆ ಮದನ ಕಾಮದಾಟ ಆಡುವ ಮದನ ಕಾಮರಾಜ. ಇನ್ನು ಮುಂದೆ ಕಾದಿದೆ ನಿನಗೆ ಮರಣದ ದಾರಿ. ಅದಕ್ಕೆ ನಾನಾಡುತ್ತೆ ನಿನಗೆ ಸಾವಿನ ನಾನು. ಪ್ರೀತಿಯ ಸರದಾರ ಮಾಯಂದರೆ ಬಂದಿಳಿಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾಡ. ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ ಮಾಯಂದರೆ ಬಂದಿಳಿಯುವ ಶೂರ, ನೀ ಬಂದರೆ ದಿಗ್ವಿಜಯದ ಕಟ್ಟು
ಅಸಾಧ್ಯ. ಅಸಾಧ್ಯ ಎನ್ನುವುದು ಈ ಸೂರ್ಯನ ಪದ ಪುಂಜನದಲ್ಲಿ ಇಲ್ಲ. ಅಂತಹ ಸಂದರ್ಭ ಬಂದರೆ ಸಮುದ್ರದಲ್ಲಿ ಈಜುವುದು ಬಿಡಲಾರ ರಾಜ. ಮಹಾರಾಜನನ್ನು ನಿನ್ನಷ್ಟಕ್ಕೆ ನೀರನ್ನು ಮಚ್ಚಿಕೊಂಡರೆ ಸಾಲದು ಕಡೆ ಪಚ್ಚ. ನಿನ್ನಲ್ಲಿ ಇರುವ ಕೋಟ್ಯಾನುಗಟ್ಟಲೆ ಆಸ್ತಿಯನ್ನು ನನ್ನ ನನ್ನ ಕೈವಶ ಮಾಡಿಕೊಳ್ಳುವುದೇ ಈ ರಾಣನ ಗುರಿ. ನೀನು ಗುರಿ ಇಟ್ಟು ಬಾಣ ಬಿಡಲು ಬಂದರೆ ವಾಣವಾಗಿ ಬಿಡುವ ಚಕ್ರವರ್ತಿ ಸೂರ್ಯ. ನನ್ನ ಚದರಂಗದ ಆಟದಲ್ಲಿ ನೀನು ನನ್ನ ಹಾಡಿ ಆಡಬೇಕು. ಹಾಗಾಗಿ ಸೂರ್ಯನ ಕುತಂತ್ರ. నేను నీరు తాగినంత నీవు పాలు కూడా తాగలేవురా బచ్చ. నీ వెనక ఎంతమంది వచ్చినా సరే, ఎంతమంది వచ్చినా సరే, నా వెంట్రిక కూడా పిగల నా కొడక. మహారాజా, మహారాజు నిన్న నీరు నమ్మవచ్చు. నిగరాడిగల పాలను కూడా బచ్చ. ನೀನು ಬೀಸಿರುವ ಬಲೆಯಲ್ಲಿ, ನಾನು ಬೀಸಿರುವ ಬಲೆಯಲ್ಲಿ ನೀನು ಸಿಕ್ಕಿ ಹೊಂದಾಡಲೇಬೇಕು. ಆಗ ತೋರಿಸಿದ್ರೆ ಈ ರಾಣನ ಕಪಟ ಕಾರಸ್ಥಾನ. ಕಪಟ ಕಾರಸ್ಥಾನದಿಂದ ನನ್ನ ಹಿಡಿಯಲು ಬಂದರೆ ನಾನು ಬೀಸುವ ಬಲೆಯಲ್ಲಿ ಬಿದ್ದು ಸುಟ್ಟು ಭಸ್ಮ ಆಗಿಬಿಡ್ತೀಯ. ನೀನು ಬೀಸುವ ಬಲೆಯಲ್ಲಿ ನಿನ್ನನ್ನು ತಿರುಗಿಸಿದವಾಗದಿದ್ದರೆ ನನ್ನ ಹೆಸರ ಸೂರ್ಯನೇ ಅಲ್ಲ. ಪುಟ್ಟು ಕೋಸಿನ ಮೂಡು ಪುಟ್ಟ ಪುಟ್ಟಿಗೆ ಅನುಗೋದರ ಮಚ್ಚನ ಕಡೆಗ. ನೀರೆಲ್ಲ ಇದ್ರೆ ಮುಡಿ ಹೋಗ್ತೀಯ. ಈ ರಾಣಿ ಜೊತೆಗೆ ಹೋರಾಡಕ್ಕೆ ಸತ್ಯ. ನಿನ್ನ ತಂತ್ರಗಳಿಗೆ ಹೆದರಿ ಪಾರಾಗುವ ಗಂಡಲ್ಲ ಕಡ ಈ ರಾಣ. ನಿನ್ನ ಗಡಿಭಾಗ ಇಷ್ಟೇ ಎಂದು ಬಾಲ ಬದಲಿಕೊಂಡಿದ್ದರೆ ಸರಿ. ಇಲ್ಲವಾದರೆ ನಿನ್ನ ಪ್ರಾಣ ಸೇರುವುದು ಯಮನ ಪಾದ. ನಿನ್ನ ರೆಕ್ಕೆ ತುಕ್ಕಗಳನ್ನು ಕತ್ತರಿಸಿ ಬಿಡಲಾರ ಈ ಸೇನೆಯ ಸಿಂಹದ ಮನೆ. ಸಿಂಹದ ಮನೆ. ಸಿಂಹದ ಮನೆಯಾಗಿ ಕರೆಸಲು ಬಂದರೆ ನಿನ್ನ ಎಲೆಯನ್ನು ಸೀಳಿ ರಕ್ತ ಕುಡಿಯುವ ಆಟವಾದಿಯಾಗಬೇಕಾಗುತ್ತದೆ ಈ ಸೂರ್ಯ. ನನ್ನ ಚತುರಂಗದ ಆಟದಲ್ಲಿ ನೀನು ನನ್ನ ಹೋಡಿ ಆಡಬೇಕು. ಅದೇ ಈ ಸೂರ್ಯನ ಕುತಂತ್ರ. ಕುತಂತ್ರ. ನಿನ್ನ ತಂತ್ರ ಕುತಂತ್ರಗಳಿಗೆ ಹೆದರಿ ಪಾರಾಗುವ ಗಂಡಲ ಕಡ ಈ ರಾಣ. ಈ ರಾಣ ಗುರಿ ಹಿಡಿದ ಮೇಲೆ ಗುರಿ ಎಂದಿಗೂ ತಪ್ಪಿಲ್ಲ, ತಪ್ಪುವುದು ಇಲ್ಲ.
ನನಗೆ ಎದುರಾಗುವ ಲಕ್ಷಣೆ ಎಲ್ಲಿಗೆ ಬಿಟ್ಟು ಬಿಡು. ನನ್ನ ಕೈಯಲ್ಲಿ ಬಲಿ ಹೋಗಲು ಸಿದ್ಧನಾಗು. ನೀವು ಅರಿಸ್ತೆ ಅರುಪುಲೆ, ನಾನು ಅರಿಸ್ತೆ ನೆರುಪುಲೆ. ಬ್ಲೂಟೂತ್ ಚಿಕ್ಕ ಮುಂದಿರುವುದು ರಾಪಚ್ಚ, ಸಿಂಹ ಮುಂದೆ ತಾತ. ఒక తర్వాత కూతలుండవ అల్లివరకు నెమ్మదిಯಿಂದ ಉಸಿರಾಡು ಮಗನ. ಹೋಗು ಸೂರ್ಯ ಹೋಗು. ಸತ್ತೋರು ಶ್ರೀಮಂತ ರಾಜರಿಗೆ ಮಹಾರಾಜರಂತೆ ಮೆರೆಯುವ ಈ ಸತ್ತೋರಿಗೆ ಹೆದರಾರು. ನೂರಾರು ಮಹಾರಾಜರ ಎದುರಿಗೆ ನಿಂತು ಹೋರಾಡಿ ಬಂದವರ ವೃಂದ ಉಂಡಗಳನ್ನು ಚೆಂಡಾಡಿ ಅವರ ಸಮಾಧಿಗಳ ಮೇಲೆ ನನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಕೂಡ ಮೇಲಾಗಿ ಮಾಡುತ್ತಾನೆ ಈ ರಾಣ. ಲೇ ಸೂರ್ಯ, ನಾನು ಬೀಸಿರುವ ಬಲೆಯಲ್ಲಿ ನೀನು ಸಿಕ್ಕಿ ಹೊಂದಾಡಲೇಬೇಕು. ನಿನ್ನ ಮುದ್ದು ಮುಖದ ತಂಗಿಯ ಬಾಳಿನಲ್ಲಿ ಅಪನಂಬಿಕೆ ಎಂಬ ವಿಷದ ಬೀಜವನ್ನು ಬಿತ್ತಿ ಅದನ್ನು ಹೆಮ್ಮರವಾಗಿ ಬೆಳೆಸಿ ಬುಡ ಮೇಲಾಗಿ ಮಾಡುತ್ತಾನೆ ಈ ರಾಣ ಪ್ರತಾಪ ಸಿಂಹ. ನನ್ನ ಕುತಂತ್ರವನ್ನು ಸಾಧಿಸಲು ಇದೇ ನನಗೆ ಸರಿಯಾದ ಸಮಯ. ಈ ಸಂದರ್ಭದಲ್ಲಿ ನಾನು ಬರೆದ ಪತ್ರದಲ್ಲಿ ಆ ದೀಪಳಿಗೆ ಮಾಯಾವಾಣಿಯನ್ನು ಹಾಕಿ ಆ ಲೇಖನ ಮೇಲೆ ಅನುಮಾನ ಬರುವಂತೆ ಫೋಟೋಗಳನ್ನು ಕಳುಹಿಸಿ ನಿಮ್ಮಿಬ್ಬರ ಪ್ರೇಮದ ಪ್ರೀತಿಯಲ್ಲಿ ಬಿರುಗಾಳಿ ಹೆಪ್ಪಿಸದೆ ಹೋದರೆ ನಾನು ಕೆಳಗೆ ನಿಂತಿರುವ ಘಟ ಸರ್ಪರೇ ಅಲ್ಲ. ಯಾರಿಗೆ ಆಗ್ಬಿಟ್ಟೆ ನಂಬಿಕೆ, ಯಾರಿಗೆ ಆಗ್ಬಿಟ್ಟೆ ಯಾರಿಗೆ ಆಗ್ಬಿಟ್ಟೆ ನಂಬಿಕೆ, ಯಾರಿಗೆ ಆಗ್ಬಿಟ್ಟೆ ಕನಪಿನ ಸೇತಗಿರ ನಂಬಿಕೆ, ಜಿಂದಗಿಗೆ ಬರದಗಿರ ನಂಬಿಕೆ, ಜಿಂದಗಿಗೆ ಹಾಳಾಗ್ಬಿಟ್ಟೆ ಯಾರಿಗೆ ಆಗ್ಬಿಟ್ಟೆ ನಂಬಿಕೆ, ಯಾರಿಗೆ ಆಗ್ಬಿಟ್ಟೆ. ಸಾಕಾಗ್ಬಿಟ್ಟೆ ಈ ಟೈಲರ್ ಕೆಲಸ. ರಾತ್ರಿ ಎಲ್ಲ ತುಳು ಸಾಕಾಗ್ಬಿಟ್ಟೈತೆ. ಬಟ್ಟೆ ಗಿಟ್ಟೆ ಇದಾವೆ ಹೆಂಗೆ ತಾವು ಬರ್ರಿ ಒಂದು ಕೊಡ್ತೇನೆ. ಹುಡುಗರ್ದೆಲ್ಲ ಬೇರೆ ಹುಡುಗಿಯರ್ ಮಾತ್ರ. ತಾವು ಬರ್ರಿ ಒಂದು ಕೊಡ್ತೇನೆ.
ನಿಂತ್ಕೊಂಡಿಯ ಏ ನೀನ್ ಹಂಗೆಲ್ಲ ನನ್ನ ಹುಡುಗಿ ಗಿಡಿಗೆ ಅಂತ ಕರಿಬೇಡ. ನನ್ನ ಹೆಸರು ಸಿಂಗಾಪುರದ ಶೈಲಜ ಅಂತ, ನೀನು ಶೈಲು ಅಂತ ಕರೆದ್ರ ಸಾಕು. ಅಂದಂಗ ಅದೇನು ಬಟ್ಟೆ ಗಿಟ್ಟೆ ಅಂತ ಕೇಳಕತ್ತೀಯಲ್ಲ ನಾನು ಟೈಲರ್ ಕಲ್ಲೇಶಿ ಅಂತ. ನಾನು ಬಟ್ಟೆ ಗಿಟ್ಟ ಇದು ಅಂತ ಹೇಳ್ದೆ ಒಂದು ಕೊಡಕ್ಕೆ. ಹೌದೇನು? ಹಂಗಾದ್ರ ನೀವು ಬಟ್ಟೆ ಹೊಲಿಯೋ ಕಲ್ಲೇಸಿ ಏನ್ರಿ? ನಾನ್ ನಿಮ್ ಮುನ್ನ ಹುಡ್ಕಕತ್ತೀನಿ ನೋಡ್ರಿ ಮತ್ತ. ಹೌದಾ, ನನ್ನನ್ನು ಯಾಕೆ ಹುಡುಗರ್ತಿದ್ದೆ? ಹಂಗೇನಿಲ್ಲ ಕಲ್ಲೇಶಣ್ಣ, ನಂದು ಒಂದು ಜೊತೆ ಬಟ್ಟಿ ಐತಲ್ಲ ಅದನ್ನು ಹೊಲ್ದು ಕೊಡ್ತೀರೇನು ಅಂತ ಕೇಳಿದೆ ನೋಡ್ರಿ ಮತ್ತ. ನೋಡೇ ಸೈಲು, ನೋಡಕತ್ತೀನಿ. ಆ ರೀತಿ ಕಲ್ಲೇಶನ್ ಅಂತ ಮಾತ್ರ ಕರಿಬೇಡ, ಬೇಕಾದ್ರೆ ಕಲ್ಲು ಮಾಮ ಅಂತ ಕರಿ. ಆತು ಬಿಡು ಕಲ್ಲು ಮಾಮ, ನಾನು ಕಲ್ಲು ಮಾಮ ಅಂತಾನೆ ಕರಿತೀನಿ. ಮತ್ತ ನನಗೂ ಬಟ್ಟಿ ಹೊಲ್ದು ಕೊಡ್ತೀರೇನ್ರಿ ಮತ್ತ? ಏನಾದ್ರು ಸರಿ ಮಾಡ್ಕೊಡ್ತೀನಿ, ಹೊಲ್ದು ಕೊಡ್ತೀನಿ, ಏನು ಮಾಡಿ ಟೆನ್ಷನ್ ಬಿಡ್ಬೇಡಿ. ಆತು, ಅಂದಂಗ ನಾನು ಸಂಜೆ ಟೈಮ್ ಆಗ ಬಂದು ಬಿಡ್ತೀನಿ ಅಂತೇನ್ರಿ ಮತ್ತ? ಯಾವಾಗ ಬರ್ತೀಯ? ಇನ್ನೊಂದು ಡೇಟು. ನಾಳೆ ಸಾಯಂಕಾಲ ಬರ್ತೀನಿ ಹೇಳಿರಿ ಮತ್ತೆ. ಸರಿ ಸರಿ ಬಿಡಿಸಿ ಬಿಡು ಪ್ರೇಮದ ಗಾಣ. ಆತು ಬಿಡು, ಕುಡ್ದು ಬಿಡೋಣ. ಏನಪ್ಪ ಅದು ನೀನು ಮಾಡಿದ್ದು ಕಟ್ಟಿಮಮ್ಮ? ಪ್ರೀತಿ ಮಾಡುವೆ. ಪ್ರೀತಿಯ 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 ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಪ್ರೀತಿ ಮಾಡುವೆ ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಪ್ರೀತಿ ಮಾಡುವೆ ಹಗಲು ಒಂದಕ್ಕಿಲ್ಲ ರಾತ್ರಿ ಒಂದಕ್ಕಿಲ್ಲ ಹಗಲು ಒಂದಕ್ಕಿಲ್ಲ ರಾತ್ರಿ ಒಂದಕ್ಕಿಲ್ಲ ಮಾಡಿದ್ದೆ ಮಾಡಿದ್ದೆ ಈ ಹುಡುಗಿ ಮಾಡಿದ್ದೆ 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 ಈ ಹುಡುಗಿ ಮಾಡಿದ್ದೆ. ಏನಪ್ಪ ನೀನು ಮಾಡಿದ್ದು? ಲವ್ವಮ್ಮ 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 ಲವ್ವಮ್ಮ
ಪ್ರೀತಿಯ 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 ಎಲ್ಲಿರುವೆ ದೀಪ, ಹೇಗಿರುವೆ? ನನ್ನನ್ನು ಮರೆತು ಮರೆಯಾಗುವೆಯ? ಈ ಸುಂದರವಾದ ಕಾಡಿನಲ್ಲಿ ಒಂಟಿಯಾಗಿ ಪ್ರೀತಿ ಆ ಮೋಹದಲ್ಲಿ ಕೊರಗುವಂತೆ ಹೋಗಿದೆ ಈ ನನ್ನ ಪುಟ್ಟ ಹೃದಯದ ಪರಿಸ್ಥಿತಿ. ನಿನಗಾಗಿ ಕೂಗಿ ಕೂಗಿ ಕರೆದರೂ ಸೊರಗಿ ಸೊರಗಿ ನೆರಳುವಂತಿದೆ ಈ ನನ್ನ ಹೃದಯ. ನಿನಗಾಗಿ ಮೀಸಲಾಗಿದೆ ದೀಪ, ನಿನಗಾಗಿ ಮೀಸಲಾಗಿದೆ. ನಾನು ಕಟ್ಟಿರುವ ಕನಸುಗಳನ್ನು ಮುಳ್ಳಾಗಿ ಚುಚ್ಚಬೇಡ ದೀಪ, ಮುಳ್ಳಾಗಿ ಚುಚ್ಚಬೇಡ. ಮುಳ್ಳಿನ ಗಿಡದಲ್ಲಿ ಎಷ್ಟೊಂದು ಸುಂದರವಾಗಿ ಕಾಣುತ್ತದೆ ಆ ಗುಲಾಬಿ ಹೂವು. ಆ ಗುಲಾಬಿ ಹೂವಿಗೆ ಮುಳ್ಳಿನ ಆಸರೆ ಬೇಕು ದೀಪ, ಮುಳ್ಳಿನ ಆಸರೆ ಬೇಕು. ಅದಕ್ಕಾಗಿ ನೀನು ಗುಲಾಬಿಯಾಗಿ ಬಾ ದೀಪ. ಆ ಗುಲಾಬಿಗೆ ಮುಳ್ಳಿನ ರಕ್ಷಣೆ ನಾನು ಕೊಡುವೆ ದೀಪ, ಕೊಡುವೆ. ಈ ಬಚ್ಚಿ ಗೂಡಿನಲ್ಲಿ ಹಕ್ಕಿಯಂತೆ ಬಂದು ಗೂಡನ್ನು ಸೇರಿಕೊ ಬಾ ದೀಪ, ಗೂಡನ್ನು ಸೇರಿಕೊ. ಇಷ್ಟೊತ್ತಾದರೂ ಬರಲಿಲ್ಲವಲ್ಲ? ಆದಷ್ಟು ಬೇಗ ಬರುತ್ತವೆ ಎಂದು ಇನ್ನೂ ಬಂದಿಲ್ಲ. ಈ ಗಂಡಸರ ಜಾತಿನೇ ಇಷ್ಟು. ಹೆಣ್ಣು ಮಕ್ಕಳನ್ನ ಕಾಯಿಸೋದೇ ಇವರಿಗೆ ದೊಡ್ಡ ಕೆಲಸ.
ನಿಲ್ಲು ರೂಪ ನಿಲ್ಲು. ಅಕ್ಕರೆ ಬರಿಗೆಲ್ಲ ನಂತೆ ಅಕ್ಕಿಯಂತೆ ಹಾರಿ ಹೋಗುತ್ತಿರುವ ಎಲ್ಲ ಈ ಪುಷ್ಪಕ ರಾಜನದ್ದು ಬೇಗನ ಮುಂದೆ. ಓಹೋ, ನನ್ನನ್ನು ತಡೆದು ನಿಲ್ಲಿಸಿದ ಕಾರಣವನ್ನ ಕೇಳಬಹುದೇ? ನೀನಲ್ಲದೆ ಮತ್ತಾರೆಂದು ತಿಳಿದುಕೊಳ್ಳಬೇಕು. ನೂರಾರು ಎಕರೆ ತೆಂಗಿನ ತೋಟ ಹೊಂದಿರುವನೋದೇ ಬಹುರಾಜನನ್ನು ಮೆರೆಯುತ್ತಿರುವ ರಾಜಕೀಯ ಮನೆಗಳಿಗೆಲ್ಲ ರಾಜಮಧುರ ಕಣ್ಣು ಹೇಳುವ ಕರುಣಿಕ, ಹತ್ತಾರು ಕಣ್ಣಿಗೆ ರೈತರ ಕಣ್ಣಿಗೆ ಮಣ್ಣೆರಿಸುವ ಈ ಬಾಸುರ. ಇಷ್ಟೊಂದು ಹೆಸರಿರುವ ನೀವು ನನ್ನ ಹತ್ರ ಏನು ಕೆಲಸ? ಕೆಲಸ ಕೆಲಸವಿಲ್ಲದ ಹತ್ತಿರ ಸುಳಿದಾಡುವನಲ್ಲ ಈ ಕೇಗ ಸಾಧಕ. ಈ ನಿನ್ನ ಅಂದ ಚಂದ ಸೌಂದರ್ಯದ ಜೊತೆ ಮದ ಮಂಚಕ್ಕೇರುವ ಆಸೆ ನನಗೆ ಕಾತುರ ಪಡುತ್ತದೆ. ಸುಮ್ಮನೆ ಮನೆಗೆ ಬಂದರೆ ಸರಿ, ಇಲ್ಲವಾದರೆ ಬಲಾತ್ಕಾರವೆಂಬ ಪ್ರಾಣಿ ಎಸೆಯಬೇಕಾಗುತ್ತದೆ. ಆರು ಪಾಪ. ಅಂದರೆ ನಿಮ್ಮ ಮಾತಿನ ಅರ್ಥ? ನೋಡು ರೂಪ, ನಿನಗೆ ಏನು ಬೇಕಾದರೂ ಕೇಳು. ಹಣ, ಆಸ್ತಿ, ಅಂತಸ್ತು, ವಜ್ರ, ವೈಡೂರ್ಯ ನಿನಗೆ ಮರು ಮಾತನಾಡದೆ ಕೊಟ್ಟು ಬಿಡುತ್ತೇನೆ. ಆದರೆ ನೀನು ಮಾತ್ರ ಈ ಸೂರ್ಯನ ಶಹಾದ್ಯಕ್ಕೆ ಪ್ರವೇಶ ಮಾಡಲೇಬೇಕು. ಬಾಳು ಪಾಪ. ಈ ನಿನ್ನ ಆಸ್ತಿ ಐಶ್ವರ್ಯ ಎಲ್ಲ ಯಾವುದಾದ್ರೂ ಮೂಳೆ ಹತ್ರ ಹೋಗಿ ಹೇಳು. ನಾನು ಈಗಾಗಲೇ ಈ ನನ್ನ ಮನಸ್ಸನ್ನ ನನ್ನ ಗಗನಿಗೆ ಒಪ್ಪಿಸಿದ್ದೇನೆ. ಈ ನನ್ನ ಪ್ರೀತಿ ನನ್ನ ಗಗನಿಗೆ ಮಾತ್ರ ಮೀಸಲು. ಲೇ ರೂಪ, ಕಾಮದಿಂದ ಮದರ ಮಂಚಕ್ಕೇರಿದರೆ ಸರಿ, ಇಲ್ಲವಾದರೆ ಬಲಾತ್ಕಾರವೆನ್ನ ಪಾಠ ಎಸೆಯಬೇಕಾಗುತ್ತದೆ. ಈ ಸೂರ್ಯನ ಬಾಹುಬಂಧನದಲ್ಲಿ ಇಂಧನದರೆ ಹಾಡಿನ ಗಗನವನ್ನು ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ಹೋಹಾಡ ಇಟ್ಟು ಬಿಡುತ್ತೇನೆ. ಬಾಳು ಪಾಪ.
బ్రతుకులోని ఉండిపోవే బ్రతుకులోని ఉండిపోవే ప్రేమించాలే నన్ను వదిలి ఉండిపోవే బ్రతుకులోని ఉండిపోవే బ్రతుకైన ప్రేమ మనసులోన ప్రేమ మనసైన ప్రేమ బ్రతుకులైన ప్రేమ ఓలలనా ఓలలనా నీ ప్రీతి లలనా ప్రేమించైలే నన్ను వదిలి ఉండిపోవే మనసులోని ఉండిపోవే ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ ಉಸಿರಾಡಿ ಶ್ವಾಸೆಯ ಜೀವನ ಪಡೆಯಿತು ಪ್ರಾಣ ಬೆಳೆಯಿತು ಕಲಿಯಿತು ಮುತ್ತಿನ ಮಾತೊಂದ ದಯಮಾಡಿ ಪ್ರೀತಿ ತೋರಿ ಪ್ರೀತಿ ನನಗಾಗಿ ಪ್ರೀತಿ ನಿನಗಾಗಿ ಪ್ರೀತಿ ಓ ಗಗನ ನೀ ನನ್ನ ಪ್ರೀತಿ ಗಗನ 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 ಪ್ರೀತಿ ಪ್ರೀತಿ ಕಣ್ಣು ಮುಚ್ಚಿ ನನ್ನ ಪ್ರೀತಿ ಮನಸ್ಸು ಬಿಚ್ಚಿ ನನ್ನ ಪ್ರೀತಿ ನಿನ್ನಂದ ಕೆಲಾಭಿಮಾನ ನನ್ನದೆಯೇ ನೀ ಯಜಮಾನ ನಿನ್ನಂದ ಕೆಲಾಭಿಮಾನ ನನ್ನದೆಯೇ ನೀ ಯಜಮಾನ ನೀನಿಲ್ಲದ ಲೋಕ ಶೂನ್ಯ ಮಾಡು ಬರಲು ಜನ್ಮ ಕಂಡ ಸೃಷ್ಟಿಯ ಅದ್ಭುತವೇ ಮಾತಾಡ್ದ ಪ್ರೀತಿ ಮುದ್ದಾಡ್ದ ಪ್ರೀತಿ ಕಣ್ಣುರಿಸಿ ಪ್ರೀತಿ ಮಗುವಂತ ಪ್ರೀತಿ ಓ ಗಗನ ನೀ ನನ್ನ ಪ್ರೀತಿ ಗಗನ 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 ಪ್ರೇಮಿಂಚಾರೆ ನನ್ನು ವದಲಿ ఉండిపోవే బ్రతుకులోని ఉండిపోవే బతుకైన ప్రేమ మనసులోన ప్రేమ బతుకైన ప్రేమ మనసులోన ప్రేమ ఓ గగన నీ ನನ್ನ ಪ್ರೀತಿ ಗಗನ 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 ಹಾಯ್ ರೂಪ, ದಾರಿಯಲ್ಲಿ ಬರುವಾಗ ನನ್ನ ಸ್ನೇಹಿತ ಸಿಕ್ಕಿದ್ದ. ಅವನನ್ನು ಮಾತನಾಡಿಸ ಬರುವುದಕ್ಕೆ ತುಂಬಾ ತಡವಾಯಿತು. ಏಕೆ ರೂಪ ಮೌನವಾಗಿ ನಿಂತಿರುವೆ? ಹಾಗೇನಿಲ್ಲ, ನೀವು ನನ್ನ ಹತ್ತಿರ ಇರುವವರೆಗೂ ಬೇಸರ ಎನ್ನುವ ಪದ ನನ್ನ ಹತ್ತಿರ ಸುಳಿಯುವುದೇ ಇಲ್ಲ. ರೂಪ ಯೋಚಿಸುವಂತ ವಿಷಯ
ಮನದಲ್ಲಿ ಮುಚ್ಚಿಡುವಾಗ ನೀನೇತಕ್ಕೆ ಬೇಕು ರೂಪ? ನೀ ಪ್ರೇಮದ ಸ್ಪಂದನಕ್ಕೆ ಓಡೋಡಿ ಬರುವಂತ ನೀನಾಗಿರುವಾಗ ಏಕೆ ರೂಪ? ಅಯ್ಯೋ, ಅಂತಹ ದೊಡ್ಡ ಮಾತಲ್ಲಿ ನೀವು ಇಲ್ಲದೆ ಹೋದರೆ ಈ ನಿನ್ನ ಗೆಳತಿ ಉಳಿಯಲು ಸಾಧ್ಯವೇ? ಅಯ್ಯೋ ಹುಚ್ಚಿ, ಪ್ರೀತಿಯಿಂದ ಪ್ರೇಮದಲ್ಲಿ ನನಸಾಗಿ ಬದುಕಿನ ಪ್ರಯಾಣದಲ್ಲಿ ಒಬ್ಬಂಟಿಯಾಗಿ ಈಜುವಾಗ ದಡ ಸೇರಿ ಬದುಕಿನಲ್ಲಿ ಹೃದಯ ದೇವತಾಗಿ ನೀ ಇರುವಾಗ ಒಂದು ವೇಳೆ ನೀ ಹೇಳಿದಂತೆ ಕೈ ಜಾರಿ ಹೋದರೆ ಈ ಹೃದಯ ಬಿಡಿತ ನಿಂತು ಹೋಗಬೇಕಿದೆ. ಹೌದು ಗಗನ್, ಆ ಜಗದೀಶನ ಮನಸ್ಸನ್ನ ಬಂಗಾರ ಮಾಡಲೆಂದು ಈ ನಮ್ಮ ಕನಸುಗಳಿಗೆ ಗುಡಿ ಗೋಪುರಗಳನ್ನೇ ಕಟ್ಟಿಕೊಂಡಿದ್ದೇವೆ. ಒಂದು ವೇಳೆ ಈ ನಮ್ಮ ಪ್ರೀತಿಗೆ ಬಿರುಗಾಳಿ ಸಿಲುಕಿದ್ರು ಕೂಡ ಅದನ್ನು ಗೆಲ್ಲುವ ಗುರಿ ನಮ್ಮದಾಗಿರಬೇಕು. ಎಂತ ಮಾತನ್ನು ಆಡಿದೆ ರೂಪ. ನೀನು ಹೇಳಿದ ಮಾತು ಒಂದು ವೇಳೆ ನಿಜವಾದರೆ ಆ ಗುಡಿ ಗೋಪುರ ಕಟ್ಟಿಯುವಂತೆ ಈ ಪ್ರೀತಿಯ ಆ ಜಗದೀಶನ ಮನಸ್ಸಿನ